Măișuru. Dasara. ಇದೊಂದು ನಾಡ ಹಬ್ಬ ಈ ನಾಡ ಹಬ್ಬಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ Dasara Mahotsavavannu ee bari udghatane maadirthakkantavaru Nada Brahma Hamsalekha avaru igagale avaru udghatane maadidare Nada Brahma ಚಿತ್ರ ಸಾಹಿತಿ ಚಲನಚಿತ್ರ ನಿರ್ದೇಶಕ ಮೈಸೂರು ದಸರಾ ನಾಡಹಬ್ಬವನ್ನು ಉದ್ಘಾಟನೆ ಮಾಡಿದಂತ ಶ್ರೀ ಹಂಸಲೇಖ ಅವರೇ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸತಕ್ಕಂತ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಡಿಕೆ ಶಿವಕುಮಾರ್ ಅವರೇ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಸಮಾಜ ಕಲ್ಯಾಣ ಸಚಿವರು ಆದಂತ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರೇ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರೇ ಕೆ ಜೆ ಜಾರ್ಜ್ ಅವರೇ ಶಿವರಾಜ್ ತಂಗಡಗಿ ಅವರೇ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ಜಿ ಟಿ ದೇವೇಗೌಡ ಅವರೇ ಮೈಸೂರು ನಗರಪಾಲಿಕೆಯ ಮಹಾಪೌರರಾದಂಥ ಶಿವಕುಮಾರ್ ಅವರೇ ಲೋಕಸಭಾ ಸದಸ್ಯರಾದಂಥ ಶ್ರೀ ಪ್ರತಾಪ್ ಸಿಂಹ ಅವರೇ ಮಾಜಿ ಸಚಿವರು ಶಾಸಕರು ಆದಂಥ ತನ್ವೀರ್ ಶೇಠ್ ಅವರೇ ಶಾಸಕರಾದಂಥ ಅನಿಲ್ ಚಿಕ್ಮಾಧು ಅವರೇ ಹರೀಶ್ ಗೌಡ ಅವರೇ ರವಿಶಂಕರ್ ಅವರೇ ಶ್ರೀ ವತ್ಸ ಅವರೇ ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರೇ ಶ್ರೀ ಮೃತಿಬೇಗೌಡ ಅವರೇ ಶಾಸಕರಾದಂಥ ಹರೀಶ್ ಗೌಡ ಅವರೇ ದರ್ಶನ್ ಧ್ರುವನಾರಾಯಣ ಅವರೇ ಮೇಲ್ಮನೆಯ ಸದಸ್ಯರಾದಂಥ ಮಂಜೇಗೌಡ ಅವರೇ ವಿಧಾನಸಭೆಯ ಸದಸ್ಯರಾದಂಥ ಗಣೇಶ್ ಪ್ರಸಾದ್ ಅವರೇ ಎ ಆರ್ ಕೃಷ್ಣಮೂರ್ತಿ ಅವರೇ ಉಪಮೇಯರ್ ಅವರಾದಂಥ ರೂಪಾ ಅವರೇ ಇಲ್ಲ ಅದ್ರಲ್ಲ ಆಯ್ತಲ್ಲ ಗಣೇಶಂದು ಆಯ್ತು ಓಕೆ ಜಿಲ್ಲೆ ಮತ್ತು ರಾಜ್ಯದ ಎಲ್ಲ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ
ಮಾಧ್ಯಮದ ಎಲ್ಲ ಗೆಳೆಯರೇ, ವಿದ್ಯುಕ್ತವಾಗಿ ನಾಡಹಬ್ಬ ದಸರಾ ಮಹೋತ್ಸವವನ್ನು ಹಂಸಲೇಖ ಅವರು ಉದ್ಘಾಟನೆ ಮಾಡಿದ್ದಾರೆ. ನಾವು ದಸರಾ ಉನ್ನತ ಮಟ್ಟದ ಸಮಿತಿಯಲ್ಲಿ ತೀರ್ಮಾನ ಮಾಡಿದ್ದು ಈ ಬಾರಿ ಖ್ಯಾತ ಚಿತ್ರ ಸಾಹಿತಿ ಹಾಗೂ ಚಲನಚಿತ್ರ ನಿರ್ದೇಶಕರು, ಸಂಗೀತ ಸಾಮ್ರಾಟರು ಆಗಿರ್ತಕ್ಕಂಥ ಹಂಸಲೇಖ ಅವ್ರಿಗೆ ಮೂಲಕ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದರು. ಅವರನ್ನು ಕೇಳಿದರು, ಬಹಳ ಸಂತೋಷದಿಂದ ಅವರು ಒಪ್ಕೊಂಡ್ರು. ಹಾಗಾಗಿ ಕುಟುಂಬ ಸಮೇತರಾಗಿ ಇವತ್ತು ಬಂದು ದಸರಾ ಹಬ್ಬವನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಾವು ಈ ಹಬ್ಬವನ್ನು ನವರಾತ್ರಿ ಅಂತ ಕರಿತೀವಿ. 10ನೇ ದಿನ ವಿಜಯದಶಮಿ ದಿನ. ಅವತ್ತು ಜಂಬೂ ಸವಾರಿ ನಡೀತದೆ. ದಸರಾ ಮೆರವಣಿಗೆ ಕೂಡ ಇರ್ತದೆ. ಅವತ್ತು ದಸರಾ ಉತ್ಸವ ಅಂತ್ಯ ಆಗ್ತದೆ. ಈ ದಸರಾ ಉತ್ಸವ ವಿಜಯನಗರದ ಸಾಮ್ರಾಜ್ಯರು ನಡೆಸ್ತಾ ಇದ್ದಂಥ ಉತ್ಸವ ಇದು. ಮೈಸೂರು ನಾಡು, ಮೈಸೂರು ಪ್ರಾಂತ್ಯ, ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯ ಆಗಿತ್ತು. ವಿಜಯನಗರದ ಸಾಮ್ರಾಜ್ಯ ಪತನ ಆದ ಮೇಲೆ ಈ ದಸರಾ ಮಹೋತ್ಸವ ಅವ್ರು ಮಾಡ್ತಾ ಇದ್ದದ್ದು, ವಿಜಯನಗರದ ಅರಸರು ಮಾಡ್ತಾ ಇದ್ದದ್ದು ವಿಜಯೋತ್ಸವ. ವಿಜಯನಗರದ ನಿಮ್ಗೆಲ್ಲ ಕೇಳಿದ್ದೀರಿ, ತಿಳ್ಕೊಂಡಿದ್ದೀರಿ, ವಿಜಯನಗರ ಸಾಮ್ರಾಜ್ಯ ಇದೆಯಲ್ಲ, ಬಹಳ ಸಾಂಪ್ರದಾಯಿಕವಾಗಿ ಸಮೃದ್ಧಿಯಿಂದ ಕೂಡಿದಂಥ ನಾಡು. ಈಗಲೂ ಕೂಡ ವಿಜಯನಗರದ ಅವಶೇಷಗಳನ್ನು ನೀವು ಹಂಪಿಗೆ ಹೋದಾಗ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟು ಮಟ್ಟಿಗೆ ಅದು ವೈಭವಪೂರ್ವಕವಾಗಿತ್ತು ಅಂತಂದರೆ, ಹಂಪಿನಲ್ಲಿ ವಿರೂಪಾಕ್ಷನ ದೇವಸ್ಥಾನ ಇದೆ. ಆ ವಿರೂಪಾಕ್ಷನ ದೇವಸ್ಥಾನದ ಮುಂದುಗಡೆ ರಸ್ತೆ ಇದೆ. ಆ ರಸ್ತೆಯಲ್ಲಿ ವಜ್ರ ವೈಡೂರ್ಯಗಳನ್ನು, ಮುತ್ತು ರತ್ನಗಳನ್ನು ಬಳ್ಳಗಳಲ್ಲಿ ಅಳಿತಾ ಇದ್ರು ಅಂತಕ್ಕಂಥ ಇತಿಹಾಸ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟು ಮಟ್ಟಿಗೆ ಸಮೃದ್ಧವಾದಂಥ ಒಂದು ಸಾಮ್ರಾಜ್ಯ. ಆ ಸಾಮ್ರಾಜ್ಯದವರು ವಿಜಯದ ಉತ್ಸವವಾಗಿ ಆಚರಣೆ ಮಾಡಿ ಆ ನಾಡಿನ ಸಂಪ್ರದಾಯ ಸಂಸ್ಕೃತಿಯನ್ನು ಇಡೀ ನಾಡಿಗೆ, ಇಡೀ ಜಗತ್ತಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದ. ಅದು ಪತನ ಆಗ್ಬಿಡ್ತದೆ. ಆ ಪತನ ಆದಮೇಲೆ ಮೈಸೂರು ಅರಸರು ಪ್ರಾರಂಭ ಮಾಡ್ತಾರೆ. ಮೊದಲು ಇದು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆದದ್ದು.
ಆಮೇಲೆ ಮೈಸೂರಿಗೆ ವರ್ಗಾವಣೆ ಆಯಿತು. ಮುಂಬಡಿ ಕೃಷ್ಣರಾಜ ಒಡೆಯರ್ ಪ್ರಾರಂಭ ಮಾಡಿದ್ದು ಶ್ರೀರಂಗಪಟ್ಟಣದಲ್ಲಿ. ಆಮೇಲೆ ಮೈಸೂರಿಗೆ ರಾಜಧಾನಿ ಶಿಫ್ಟ್ ಆದಮೇಲೆ ಮೈಸೂರಿನ ಅರಸರು ಮೈಸೂರಿನಲ್ಲಿ ಬಹಳ ವಿಜೃಂಭಣೆಯಿಂದ ಈ ದಸರಾ ಮಹೋತ್ಸವವನ್ನು ಮಾಡ್ತಾ ಇದ್ರು. ಆಮೇಲೆ ಪ್ರಜಾರಾಜ್ಯ ಬಂದ ಮೇಲೆ ಕೂಡ ಸ್ವಲ್ಪ ವರ್ಷಗಳ ಕಾಲ ನಡ್ಕೊಂಡು ಬರ್ತಿತ್ತು. ನಂತರ ಇದು ರಾಜ್ಯ ಸರ್ಕಾರ ನಾಡ ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಹಿಂದೆ ಅಂಬಾರಿನಲ್ಲಿ ರಾಜರು ಕೂತ್ಕೊಂಡು ಹೋಗ್ತಿದ್ರು, ಈಗ ಚಾಮುಂಡೇಶ್ವರಿ ತಾಯಿ ಅವರ ಪ್ರತಿಮೆಯನ್ನು ಇಟ್ಟು ಅಂಬಾರಿನಲ್ಲಿ ಮೆರವಣಿಗೆಯನ್ನು ಮಾಡ್ತೀವಿ. ಆ ಮೆರವಣಿಗೆ ಅರಮನೆಯಿಂದ ಹೊರಟು ಬನ್ನಿ ಮಠದವರೆಗೂ ಕೂಡ ನಡೆಯುತ್ತದೆ, ಹೋಗುತ್ತೆ. ಲಕ್ಷಾಂತರ ಜನ ಅದನ್ನು ವೀಕ್ಷಣೆ ಮಾಡ್ತಾರೆ. ಇದು ಬರೀ ಕನ್ನಡ ನಾಡಿನ ಜನರಷ್ಟೇ ಇದನ್ನು ವೀಕ್ಷಣೆ ಮಾಡಲ್ಲ, ಇಡೀ ಜಗತ್ತಿನ ಜನರು ದಸರಾ ನೋಡಲಿಕ್ಕೆ ಬರ್ತಾರೆ. ಅದಕ್ಕೆ ಇದನ್ನು ವಿಶ್ವವಿಖ್ಯಾತ ದಸರಾ ಅಂತ ಕರಿತೀವಿ ನಾವು. ವಿಶ್ವವಿಖ್ಯಾತ ದಸರಾ ಅಂತ ಕರಿತೀವಿ. ನಾನು ಸಣ್ಣ ಹುಡುಗನಾಗಿದ್ದಾಗ ನಮ್ಮಪ್ಪ ಒಂದು ಸರಿ ದಸರಾ ಕರ್ಕೊಂಡ್ಬಂದಿದ್ದ, ಭಾಳ ಹಿಂದೆ. ನಾನು ಅವನ ಹೆಗಲ ಮೇಲೆ ಕೂತ್ಕೊಂಡು ದಸರಾ ನೋಡಿದ್ದೆ. ನಾನು 5-6 ವರ್ಷದ ಹುಡುಗ ಇರಬೇಕು ಅನ್ನೋಕ್ಕೆ ಕಾಣಿಸುತ್ತೆ. ಹೆಗಲ ಮೇಲೆ ಕೂತ್ಕೊಂಡು ನೋಡಿದ್ದೆ, ಏ ನೋಡಿ ನೋಡಿ ನೋಡು ಮಹಾರಾಜರು ಬರ್ತಾರೆ ಕೈ ಮುಗಿರಿ ಅಂತ ಹೇಳ್ತಿದ್ರು ಎಲ್ರಿಗೂ, ನನಗೂ ಕೈ ಮುಗಿರಿ ಅಂತ. ಆ ಮಹಾರಾಜರು ಕಾಣ್ತಾನೂ ಇರಲಿಲ್ಲ ಏನಿಲ್ಲ, ಸುಮ್ಮನೆ ಕೈ ಮುಗಿಯೋದು. ಅದಾದ್ಮೇಲೆ ಮೈಸೂರಿಗೆ ಓದ್ಲಿಕ್ಕೆ ಬಂದ್ನಲ್ಲ, ಪ್ರತಿ ವರ್ಷನೂ ದಸರಾ ನೋಡೋದು, ಎಲ್ಲಕ್ಕಿಂತ ಮುಖ್ಯವಾಗಿ ವಸ್ತು ಪ್ರದರ್ಶನ ನೋಡ್ತಕ್ಕಂಥ ಕೆಲಸ ಪ್ರತಿ ದಿನ ಮಾಡ್ತ. ವಸ್ತು ಪ್ರದರ್ಶನ ಮುಗಿಯುವವರೆಗೂ ಕೂಡ, ಆಗ ಈಗ ಮೈಸೂರು ಮೆಡಿಕಲ್ ಕಾಲೇಜ್ ಇದೆಯಲ್ಲ ಅಲ್ಲಿ ನಡೀತಾ ಇತ್ತು ವಸ್ತು ಪ್ರದರ್ಶನ. ಜೀವನ್ ರಾಯನ್ ಕಟ್ಟಿಯಲ್ಲ, ವಸ್ತು ಇಲ್ಲೇ ನಡೀತಿತ್ತು. ಮೆಡಿಕಲ್ ಕಾಲೇಜ್ ಆವರಣ ಈ ಕಡೆಗೆ ಇತ್ತು, ಮೇಲ್ಗಡೆಗೆ ತನ್ವೀರ್ ಶೆಟ್ಟಿಗೆ ಗೊತ್ತಿದೆ. ನಾನು ಪ್ರತಿ ದಿನ ತಪ್ಪಿಸ್ತೇ ವಸ್ತು ಪ್ರದರ್ಶನಕ್ಕೆ ನೋಡಕ್ಕೆ ಹೋಗ್ತಿದ್ದೆ. ವಸ್ತು ಪ್ರದರ್ಶನ ಮುಗಿಯುವವರೆಗೂ ಕೂಡ, ಈಗ ಇಲ್ಲಿ ದೊಡ್ಡ ಇದರಲ್ಲಿ ವಸ್ತು ಪ್ರದರ್ಶನ ಇಲ್ಲಿಗೆ ಶಿಫ್ಟ್ ಆಗಿದೆ. ಈಗ ಇವತ್ತು ಅದು ಕೂಡ ಉದ್ಘಾಟನೆ ಆಗ್ತಾ ಇದೆ. ಇದರ ಮೂಲಕ ಕನ್ನಡ ನಾಡಿನ ಸಂಪ್ರದಾಯ ಸಂಸ್ಕೃತಿ, ನಮ್ಮ ಭಾಷೆ, ಈ ನಾಡು ಸಾಧಿಸಿರ್ತಕ್ಕಂಥ ಅಭಿವೃದ್ಧಿ, ಇವೆಲ್ಲವನ್ನು ಕೂಡ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಸರ್ಕಾರ ಈ ದಸರಾ ಮಹೋತ್ಸವವನ್ನು ಮಾಡಲಿಕ್ಕೆ ಪ್ರಾರಂಭ ಆದಮೇಲೆ ಎಲ್ಲ ಜಿಲ್ಲೆಗಳಿಂದ ಆಯಾಯ ಜಿಲ್ಲೆಯಲ್ಲಿರ್ತಕ್ಕಂಥ ಸಂಸ್ಕೃತಿ ಸಂಪ್ರದಾಯಗಳನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ನಡೀತದೆ. ಕರ್ನಾಟಕ ರಾಜ್ಯ ಕೃಷಿ ಇರ್ಬೋದು, ವಿದ್ಯುತ್ ಇಲಾಖೆ ಇರ್ಬೋದು, ಕೈಗಾರಿಕೆ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಸಾಧಿಸಿರ್ತಕ್ಕಂಥ
ಸ್ವಾತಂತ್ರ್ಯ ಬಂದ ಮೇಲೆ ವಿಶೇಷವಾಗಿ ನಾವು ಏನೇನು ಸಾಧಿಸಿದ್ದೀವಿ ಅದನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸವನ್ನು ದಸರಾ ಮೆರವಣಿಗೆ ಮೂಲಕ ಮಾಡ್ತೀವಿ, ವಸ್ತು ಪ್ರದರ್ಶನದಲ್ಲಿ ಕೂಡ ನಡೀತದೆ. ಜನರಿಗೆ ಒಟ್ಟಾರೆ ಕನ್ನಡ ನಾಡಿನ ಸಮೃದ್ಧಿಯನ್ನು, ವೈಭವವನ್ನು ಇಡೀ ಜಗತ್ತಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಈ ದಸರಾ ಉತ್ಸವದ ಮೂಲಕ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಲೆ, ಸಂಸ್ಕೃತಿ, ಸಂಗೀತ, ನಮ್ಮ ನಾಡು ಬಹಳ ಸಮೃದ್ಧವಾಗಿದೆ. ಬಹುಶಃ ಹಂಸಲೇಖ ಅವರು ಬಹಳ ವಿವರವಾಗಿ ಮಾತನಾಡಿದರು. ಕರ್ನಾಟಕದ ಜನ ಬಹಳ ಸುಸಂಸ್ಕೃತ ಜನ. ನಮ್ಮಲ್ಲಿ ಪ್ರೀತಿ, ವಿಶ್ವಾಸ, ಮನುಷ್ಯತ್ವ ಮೊದಲಿಂದಲೂ ಕೂಡ ಈ ಗುಣಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ರಾಜ್ಯ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕಾಗಿರ್ತಕ್ಕಂಥದ್ದು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಬದುಕ್ತಕ್ಕಂಥದ್ದೇ ಬಹಳ ಮುಖ್ಯ. ಅದು ಪ್ರತಿಯೊಬ್ಬ ಕನ್ನಡಿಗರೂ ಕೂಡ ಎಲ್ಲ ಯಾವುದೇ ಜಾತಿ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಎಲ್ಲರನ್ನೂ ಪ್ರೀತಿಯಿಂದ ಗೌರವದಿಂದ ಕಾಣ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇಂದಿನ ದೇಶದ ರಾಜ್ಯದ ಅತ್ಯಂತ ಅವಶ್ಯ ಅಂತಕ್ಕಂಥದ್ದನ್ನು ಇವತ್ತು ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ನಾವು ಭಾರತದ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಬಹಳ ಸ್ಪಷ್ಟವಾಗಿ ಬರ್ಕೊಂಡಿದ್ದೀವಿ, ಎಲ್ಲರೂ ಕಾನೂನು ದೃಷ್ಟಿಯಲ್ಲಿ ಸಮಾನರು, ಯಾರೂ ಕಾನೂನಿನ ದೃಷ್ಟಿಯಲ್ಲಿ ಮೇಲೂ ಇಲ್ಲ ಕೀಳೂ ಇಲ್ಲ ಅಂತಕ್ಕಂಥ ಬರ್ಕೊಂಡಿದ್ದೀವಿ. ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳ್ಕೊಂಡಿದ್ದೀವಿ. ಪ್ರತಿ ಪ್ರಜಾ ಸರ್ಕಾರದ ಕರ್ತವ್ಯ ಪ್ರಿಯಾಂಬಲ್ನ ಉದ್ದೇಶ ಏನಿದೆ ಆ ಉದ್ದೇಶವನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಈ ನಾಡಿನ ಸಂಪತ್ತು, ಅಧಿಕಾರ ಎಲ್ರಿಗೂ ಕೂಡ ಹಂಚಿಕೆ ಆಗಬೇಕು. ಅದನ್ನೇ ನಾವು ಸಾಮಾಜಿಕ ನ್ಯಾಯ ಅಂತ ಕೂಡ ಕರಿತೀವಿ. ಯಾರು ಅವಕಾಶಗಳಿಂದ ವಂಚಿತರಾಗಬಾರದು, ಎಲ್ರಿಗೂ ಅವಕಾಶಗಳು ಸಿಕ್ಕಬೇಕು. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ ಬಂದರೆ ಸಾಲದು, ಅದು ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಅದಕ್ಕೋಸ್ಕರ ನಾವು ಎಲ್ಲ ಜನರಿಗೆ ಒಂದು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಕಲ್ಪನೆ ಇದೆಯಲ್ಲ, ಈ ಕಲ್ಪನೆಯನ್ನು ಇಟ್ಟುಕೊಂಡು ಎಲ್ಲ ಜನರಲ್ಲಿ ಸಾಮಾನ್ಯವಾಗಿ
ಬಡವರು, ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಅವ್ರ ಹತ್ರ ಕೊಂಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ 5 ಗ್ಯಾರಂಟಿಗಳನ್ನು ಇವತ್ತು ನಾವು ಘೋಷಣೆ ಮಾಡಿ ಅವನ್ನು ಜಾರಿಗೆ ತಂದಿದ್ದೀವಿ. ಈಗಾಗಲೇ 4 ಘೋಷಣೆಗಳನ್ನು ಜಾರಿ ಮಾಡಿ 5ನೇ ಗ್ಯಾರಂಟಿ ಮುಂದಿನ ವರ್ಷ ಜನವರಿನಲ್ಲಿ ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ದುರದೃಷ್ಟವಶಾತ್ ಈ ಸಾರಿ ಮಳೆ ಆಗಲಿಲ್ಲ, ಬರಗಾಲ ಆಗಿದೆ. ನಾನು ಹೇಳಿದೆ ಮಾದೇವಪ್ಪನವ್ರಿಗೆ, ನೋಡಪ್ಪ ಈ ಸಾರಿ ನಾವು ದಸರಾ ಅಂತೂ ನಿಲ್ಲಿಸೋಕ್ಕಾಗಲ್ಲ, ಆದರೆ ಸಾಂಪ್ರದಾಯಿಕವಾಗಿ ದಸರಾವನ್ನು ಮಾಡಲೇಬೇಕು, ಯಾಕಂದರೆ ಜನರು ಕೂಡ ಅದನ್ನು ಅಪೇಕ್ಷೆ ಮಾಡ್ತಾರೆ, ನಾವು ಮಾಡಲೇಬೇಕಾಗ್ತದೆ. ದಸರಾ ಸಾಂಪ್ರದಾಯಿಕವಾಗಿ ಮಾಡಬೇಕು. ಯಾವುದೇ ಕಾರಣಕ್ಕೆ ದಸರಾ ಮಹತ್ವ ಕಡಿಮೆ ಆಗಬಾರ್ದು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೆ. ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರ ದಸರಾ ಮಹತ್ವಕ್ಕೆ ಕುಂದು ಬರದಿದ್ದ ರೀತಿಯಲ್ಲಿ ದಸರಾ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಚಾಮುಂಡೇಶ್ವರಿ ದೇವಿಗೆ ಪೂಜೆ ಮಾಡಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿದ್ದೀವಿ ಚಾಮುಂಡೇಶ್ವರಿ ದೇವಿನಲ್ಲಿ. ಮುಂಗಾರು ಮಳೆ ಮುಗೀತು, ಮುಂಗಾರು ಮಳೆ ನಮಗೆ ಈ ಸಾರಿ ಆಗಲಿಲ್ಲ. ಸುಮಾರು ಈ ವರ್ಷ 42 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. 42 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಾದ ಸುಮಾರು 30,000 ಕೋಟಿ ರೂಪಾಯಿ ರೈತರಿಗೆ ನಷ್ಟ ಆಗಿದೆ. 30,000 ಕೋಟಿ ನಾವು ನಾರಾಯಣ್ಸ್ ಪ್ರಕಾರ 4,860 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೇಳಿದ್ದೀವಿ. ಕೇಂದ್ರ ಸರ್ಕಾರದ ಕೇಂದ್ರ ತಂಡ ಬಂದು ಎಲ್ಲ ಕಡೆ ವೀಕ್ಷಣೆ ಮಾಡಿ ಹೋಗಿದ್ದಾರೆ. ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ 4,860 ಕೋಟಿ ಬರ್ತದೆ ಅಂತೇಳಿ. ಇವತ್ತು 195 ತಾಲೂಕುಗಳು ಡಿಕ್ಲೇರ್ ಮಾಡಿದ್ದ ಬರ ಪೀಡಿತ ತಾಲೂಕುಗಳು ಅಂತೇಳಿ, ಮತ್ತೆ ಮೀಟಿಂಗ್ ಮಾಡಿ 21 ತಾಲೂಕುಗಳು ಮತ್ತೆ ಬರಗಾಲದಿಂದ ಪೀಡಿತವಾಗಿದ್ದಾವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಒಟ್ಟು 116 ತಾಲೂಕುಗಳು, 236 ತಾಲೂಕುಗಳಿರೋದು, 216 ತಾಲೂಕುಗಳು ಬರಪೀಡಿತ ಅಂತ ಇದೆ. ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣದಿಂದ ಎಲ್ಲ ಪರಿಹಾರವನ್ನು ಕೂಡ ಕೊಡಲಿಕ್ಕಾಗಲ್ಲ, ಆದರೆ ರಾಜ್ಯ ಸರ್ಕಾರ ಕುಡಿಯೋ ನೀರು, ಜನಗಳಿಗೆ ಉದ್ಯೋಗ, ದನಕರುಗಳಿಗೆ ಮೇವು, ಅವಕ್ಕೆ ಕುಡಿಯೋ ನೀರು ಮತ್ತು ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು, ಇನ್ಪುಟ್ ಸಬ್ಸಿಡಿ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಈ ವರ್ಷ ವಿಶೇಷ ಏನಪ್ಪ ಅಂದರೆ ಹಸಿರು ಬರ ಬಂದ್ಬಿಟ್ಟವೆ, ಗ್ರೀನ್ ಡ್ರೌಟ್, ಹಸಿರು ಬರ ಬಂದಿದೆ. ನೋಡಲಿಕ್ಕೆ ಬೆಳೆ ಕಾಣಿಸುತ್ತೆ ಆದರೆ ಬೆಳೆ ಬರಲ್ಲ. ಸೊ ಈ ಪರಿಸ್ಥಿತಿನಲ್ಲೂ ಕೂಡ ನಾವು ದಸರಾವನ್ನು ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೋ, ಆದರೆ ಅದ್ಧೂರಿಯಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಸಾಂಪ್ರದಾಯಿಕವಾಗಿ ದಸರಾ ಮಾಡ್ತಾ ಇದ್ದೀವಿ. ನಾವು ಚಾಮುಂಡೇಶ್ವರಿ ದೇವಿನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ ನಾವೆಲ್ಲರೂ ಕೂಡ, ಕನಿಷ್ಠ ಪಕ್ಷ ಹಿಂಗಾರು ಮಳೆಯಾರು ಕೂಡ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಮುಂಗಾರು ಮಳೆ ಕೈ ಕೊಡ್ತೀವಿ. ಹಿಂಗಾರು ಮಳೆಯಾದರೂ ಕೂಡ ಬರಲಿ, ರೈತರಿಗೆ ಒಂದಷ್ಟು ಬೆಳೆ ಸಿಕ್ಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಈಗಾಗಲೇ ಉದ್ಘಾಟನೆ ಆಗಿದೆ. ನಾನು ಈ ನಾಡಿನ, ಈ ದೇಶದ ಎಲ್ಲ ಜನರಿಗೆ ನಾಡ ಹಬ್ಬ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲರಿಗೂ
ಆರೋಗ್ಯ, ಐಶ್ವರ್ಯ ದೊರಕಲಿ, ಆ ರೀತಿ ಆಶೀರ್ವಾದ ಮಾಡಲಿ ಚಾಮುಂಡೇಶ್ವರಿ ಅಂತೇಳಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ರಿಗೂ ಶುಭ ಕೋರಿ, ಮತ್ತು ನಮ್ಮ ಹಂಸಲೇಖ ಅವರಿಗೆ ಧನ್ಯವಾದಗಳನ್ನು ಹೇಳಿ ಬಂದು ಈ ದಸರಾ ಉತ್ಸವ ಉದ್ಘಾಟನೆ ಮಾಡಿಕೊಟ್ಟಿದ್ದೀರಿ, ಕುಟುಂಬ ಸಮೇತರಾಗಿ ಬಂದಿದ್ದೀರಿ. ನಿಮಗೆ ಆರೋಗ್ಯ ಐಶ್ವರ್ಯ ದೊರಕಲಿ, ನಿಮ್ಮ ಕುಟುಂಬದವರಿಗೆ ಎಲ್ಲ ಕೂಡ ದೊರಕಲಿ ಅಂತೇಳಿ ಶುಭ ಕೋರಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ನಮಸ್ಕಾರ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.